Or known you early, I would have baked a cake. If I were known you coming, I would have baked a cake. ನೀನು ಬರೋದು ಮೊದಲೇ ನನಗೆ ಗೊತ್ತಾಗಿದ್ದರೆ ನಾನು ನಿನಗೆ ಆ ಕೇಕನ್ನು ತಯಾರಿಸಿಟ್ಟಿರ್ತಿದ್ದೆ. ಇಫ್ ಐ ಹ್ಯಾಡ್ ಕಾಲ್ಡ್ ಯು, ಯು ಕುಡ್ ಹ್ಯಾವ್ ಗಾನ್ ಟು ದ ಪಾರ್ಕ್. ಇಫ್ ಹಿ ಹ್ಯಾಡ್ ಕಾಲ್ಡ್ ಯು, ಯು ಕುಡ್ ಹ್ಯಾವ್ ಗಾನ್ ಟು ದ ಪಾರ್ಕ್. ಅವನು ಮೊದಲೇ ನಿನಗೆ ಫೋನ್ ಮಾಡಿದರೆ ನೀನು ಪಾರ್ಕಿಗೆ ಹೋಗಬಹುದಾಗಿತ್ತು. ಯು ಕುಡ್ ಹ್ಯಾವ್ ಬೀನ್ ಆನ್ ಟೈಮ್ ಇಫ್ ಯು ಹ್ಯಾಡ್ ಕಾಟ್ ದ ಬಸ್. ಯು ಕುಡ್ ಹ್ಯಾವ್ ಬೀನ್ ಆನ್ ಟೈಮ್ ಇಫ್ ಯು ಹ್ಯಾಡ್ ಕಾಟ್ ದ ಬಸ್. ನಿನಗೆ ಬಸ್ ಸಿಕ್ಕಿದ್ರೆ ನೀನು ಸರಿಯಾದ ವೇಳೆಗೆ ಅಲ್ಲಿಗೆ ಹೋಗ್ಬೋದಾಗಿತ್ತು. ಇಫ್ ಐ ಹ್ಯಾಡ್ ನೋನ್ ಐ ವುಡ್ ಹ್ಯಾವ್ ಟೋಲ್ಡ್ ಯು. ನನಗೆ ಅದು ಗೊತ್ತಿದ್ದರೆ ನಾನು ನಿನಗೆ ಹೇಳಬಹುದಾಗಿತ್ತು. ಇಫ್ ಯು ಹ್ಯಾಡ್ ಬೀನ್ ಮೋರ್ ಕೇರ್ಫುಲ್ ಯು ಮೈಟ್ ಹ್ಯಾವ್ ಅವಾಯ್ಡೆಡ್ ದ ಆಕ್ಸಿಡೆಂಟ್. ನೀನು ಸ್ವಲ್ಪ ಹೆಚ್ಚಿಗೆ ಎಚ್ಚರಿಕೆ ವಹಿಸಿದ್ದರೆ ಅಪಘಾತವನ್ನು ತಪ್ಪಿಸ್ಕೊಳ್ಬೋದಾಗಿತ್ತು. ಐ ವುಡ್ ಹ್ಯಾವ್ ಬೀನ್ ಹ್ಯಾಪಿ ಇಫ್ ಯು ಹ್ಯಾಡ್ ಕಾಲ್ಡ್ ಆನ್ ಮೈ ಬರ್ಡೇ. ನನ್ನ ಹುಟ್ಟಿದಬ್ಬದ ದಿನ ನೀನು ಫೋನ್ ಮಾಡಿದರೆ ನಾನು ಹೆಚ್ಚು ಸಂತೋಷ ಪಡ್ತಾ ಇದ್ದೆ. ಇಫ್ ಐ ಹ್ಯಾಡ್ ಸ್ಟಡೀಡ್ ಹಾರ್ಡರ್ ಐ ವುಡ್ ಹ್ಯಾವ್ ಪಾಸ್ಡ್ ದ ಎಕ್ಸಾಮ್. ನಾನು ಇನ್ನಷ್ಟು ಕಷ್ಟಪಟ್ಟು ಓದಿದರೆ ಪರೀಕ್ಷೆಯನ್ನು ಪಾಸ್ ಮಾಡ್ಬೋದಾಗಿತ್ತು. ಇಫ್ ಶಿ ಹ್ಯಾಡ್ ಫೌಂಡ್ ಈಸ್ ಫೋನ್ ನಂಬರ್ ಶಿ ಮೈಟ್ ಹ್ಯಾವ್ ಕಾಲ್ಡ್ ಹಿಮ್ ಫಾರ್ ದ ಪಾರ್ಟಿ. ಅವಳಿಗೆ ಅವನ ಫೋನ್ ನಂಬರ್ ಗೊತ್ತಿದ್ದರೆ ಪಾರ್ಟಿಗೆ ಬಾ ಅಂತ ಅವಳು ಫೋನ್ ಮಾಡ್ತಾ ಇದ್ಲು. ಇಫ್ ಶಿ ಹ್ಯಾಡ್ ಡ್ರೈವನ್ ಕೇರ್ಫುಲಿ ಶಿ ವುಡ್ ನಾಟ್ ಹ್ಯಾವ್ ಆಕ್ಸಿಡೆಂಟ್. ಅವಳು ಎಚ್ಚರಿಕೆಯಿಂದ ವಾಹನವನ್ನು ಚಲಾಯಿಸಿದರೆ ಅವಳಿಗೆ ಅಪಘಾತ ಅವಳಿಗೆ ಉಂಟಾಗ್ತಾ ಇರಲಿಲ್ಲ. ಇಫ್ ಲತಾ ಹ್ಯಾಡ್ ಎ ಮೀಟಿಂಗ್ ಶಿ ವುಡ್ ಹ್ಯಾವ್ ಗಾನ್ ಟು ದ ಆಫೀಸ್. ಅವಳಿಗೆ ಲತಾಗೆ ಮೀಟಿಂಗ್ ಗೊತ್ತಾಗಿದ್ದರೆ ಅವಳು ಆಫೀಸ್ಗೆ ಹೋಗ್ತಾ ಇದ್ಲು. ಥ್ಯಾಂಕ್ ಯು.